ಹಾಯ್, ನಾನು ರಾಘವೇಂದ್ರ. ಇವತ್ತಿನ ಒಂದು ಈ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಈಗ ಒಂದು ಲಿಸ್ಟ್ ಆಗಲಿಕ್ಕೆ ಇರತಕ್ಕಂಥ ಒಂದು ಐ ಪಿ ಒ ಬಗ್ಗೆ ಮಾತಾಡ್ತೇನೆ. ಸೊ ಹೇಗಿದೆ ಕಂಪ್ನಿ, ಆ್ಯಂಡ್ ಐ ಪಿ ಒಗೆ ಅಪ್ಲೈ ಮಾಡದಿದ್ದವರು ಅಕಸ್ಮಾತ್ ಐ ಪಿ ಒಗೆ ಸಿಗದೆ ಇದ್ದಾಗ ಲಿಸ್ಟಿಂಗ್ ಆ ದಿನ ಬೈ ಮಾಡ್ಬೋದಾ, ಏನು ಮಾಡ್ಬೋದು, ಲಾಂಗ್ ಟರ್ಮ್ಗೆ ಚೆನ್ನಾಗಿದೆ, ಇದನ್ನೆಲ್ಲ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇನೆ. ಸೊ ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ಈ ವಿಡಿಯೋ ನಾನು ಎಜುಕೇಷನ್ ಪರ್ಪಸ್ಗೆ ಮಾಡ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಹೂಡಿಕೆ ಮಾಡಿ. ನಾನು ಸೆಬಿ ರಿಜಿಸ್ಟರ್ಡ್ ಅಡ್ವೈಸರ್ ಆಗಿರೋದಿಲ್ಲ. ಸೊ ಯಾವುದು ಕಂಪ್ನಿ ನೋಡ್ತಾ ಹೋಗೋಣ, ಎಲೆಕ್ಟ್ರಾನಿಕ್ಸ್ ಮಾರ್ಟ್. ಸೊ ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಇಂಡಿಯಾ ಐ ಪಿ ಒ ಬಂದಿತ್ತು ಇತ್ತೀಚೆಗೆ. ಒಳ್ಳೆಯ ಒಂದು ಅದಕ್ಕೆ ಸಬ್ಸ್ಕ್ರಿಪ್ಷನ್ನ ಐ ಪಿ ಒ ಕಂಡಿತ್ತು. ಅಕ್ಟೋಬರ್ 4 ಓಪನ್ ಆಗಿತ್ತು, 7 ಕ್ಲೋಸ್ ಆಗಿತ್ತು, ಅಲಾಟ್ಮೆಂಟ್ 12 ನಡೆದಿತ್ತು, ರೀಫಂಡ್ಗಳು 13 ಬಂದಿತ್ತು, ಆ್ಯಂಡ್ ಶೇರ್ಗಳು 17 ಅಕ್ಟೋಬರ್ 17 ಸ್ಟಾಕ್ ಎಕ್ಸ್ಚೇಂಜಲ್ಲಿ ಲಿಸ್ಟ್ ಆಗಲಿಕ್ಕಿದೆ, ಎನ್ ಎಸ್ ಸಿ ಮತ್ತು ಬಿ ಎಸ್ ಸಿಯಲ್ಲಿ. ಲಾಟ್ ಸೈಜು 254 ಪ್ರೈಸ್ ಬ್ಯಾಂಡು 56-59 ರೂಪಾಯಿ ಇತ್ತು. ಸೊ 10 ರೂಪಾಯಿ ಪರ್ ಶೇರು ಫೇಸ್ ವ್ಯಾಲ್ಯೂ ಇದಿರ್ತಕ್ಕಂಥ ಒಂದು ಶೇರು. ಒಂದು ಸಬ್ಸ್ಕ್ರಿಪ್ಷನ್ ಬಗ್ಗೆ ಏನಾದರೂ ನೋಡ್ತಾ ಹೋಗೋದಾದರೆ ಕ್ಯೂ ಎ ಬಿ ಪೋರ್ಷನ್ಸು 169.54% ಓವರ್ ಸಬ್ಸ್ಕ್ರಿಪ್ಷನ್, ಆದರೆ ಎನ್ ಐ ಪೋರ್ಷನ್ಸ್ಗಳು 63.59% ಓವರ್ ಸಬ್ಸ್ಕ್ರಿಪ್ಷನ್ನ ಕಂಡಿತ್ತು. ರೀಟೇಲ್ ಪೋರ್ಷನ್ಸ್ 19.72% ಓವರ್ ಸಬ್ಸ್ಕ್ರಿಪ್ಷನ್ನ ಕಂಡಿತ್ತು. ಟೋಟಲ್ ಆಗಿ 71.93% ಓವರ್ ಸಬ್ಸ್ಕ್ರಿಪ್ಷನ್ನ ಕಂಡ ಒಂದು ಒಳ್ಳೆಯ ಐ ಪಿ ಒ ಇದು. ಹಾಗಾದರೆ ತುಂಬ ಜನ ಐ ಪಿ ಒ ಅಪ್ಲೈ ಮಾಡಿದವರಿಗೆ ಇದು ಸಿಕ್ಕಿರ್ಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಇವರು ಇಶ್ಯೂ ಇದ್ದಿದ್ದು ಬರೀ 500 ಕೋಟಿಗೆ ಮಾತ್ರ, ಅಂದರೆ 500 ಕೋಟಿ ವರ್ತ್ ಆಫ್ ಶೇರ್ಸನ್ನು ಮಾತ್ರ ಅವರು ಕೊಟ್ಟಿರ್ತಕ್ಕಂಥದ್ದು ಪಬ್ಲಿಕರ್ಸ್ಗೆ. ಬಟ್ ಏನು ಬಂದಿರತಕ್ಕಂಥದ್ದು ಬಿಡ್ಡಿಂಗ್ ಬಂದಿರತಕ್ಕಂಥದ್ದು ಸುಮಾರು 26,500 ಕೋಟಿ ರೂಪಾಯಿ ಮೊತ್ತದ ಶೇರುಗಳಿಗೆ ಬಿಡ್ಡಿಂಗ್ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ತುಂಬ ಜನಕ್ಕೆ ಸಿಕ್ಕಿರ್ತಕ್ಕಂಥ ಚಾನ್ಸ್ ಇಲ್ಲ. ಬಟ್ ಇನ್ ಕೇಸ್ ಎಲ್ಲಾದರೂ ನಿಮಗೆ ಐ ಪಿ ಒ ಸಿಕ್ಕಿದ್ರೆ ಏನು ಮಾಡ್ಬೋದು, ಲಿಸ್ಟಿಂಗ್ ದಿನ ಶಾರ್ಟ್ ಟರ್ಮ್ಗೆ ಚೆನ್ನಾಗಿದೆಯಾ ಅಥವಾ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೋದು, ಇದನ್ನೆಲ್ಲ ಲಿಸ್ಟಿಂಗ್ ದಿನ ನನಗೆ ಇವತ್ತು ಸಿಕ್ಕಿಲ್ಲ ಐ ಪಿ ಒ ಅಂತ ಹೇಳಿದ್ರು ಕೂಡ ಲಿಸ್ಟ್ ಆದಮೇಲೆ ನಾನು ಅದನ್ನು ತೊಗೋಬೋದಾ ಲಾಂಗ್ ಟರ್ಮ್ಗೆ, ಇದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತೇನೆ. ಸೊ ಈ ಈ ಕಂಪನಿಯ ಬಗ್ಗೆ ಸ್ವಲ್ಪ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ಏನಿದು, ಏನು ಮಾಡುತ್ತೆ, ಕಂಪನಿಗೆ ಲಾಂಗ್ ಟರ್ಮಲ್ಲಿ ಫ್ಯೂಚರ್ಸ್ ಇದೆಯಾ, ಸೊ ಆ ವ್ಯವಹಾರಗಳಲ್ಲಿ ಉತ್ತಮ ಲಾಭ ಬರ್ಬೋದು, ಇದನ್ನೆಲ್ಲ ನಾನು ಇದರಲ್ಲಿ ಡಿಸ್ಕಸ್ ಮಾಡ್ತೇನೆ. ಸೊ ಫಸ್ಟ್ ಆಫ್ ಆಲ್ ನೋಡ್ತಾ ಹೋಗೋದಾದರೆ ಈ ಎಲೆಕ್ಟ್ರಾನಿಕ್ ಸ್ಮಾರ್ಟ್ ಇಂಡಿಯಾ ಲಿಮಿಟೆಡ್ ಅಂತ ಏನಿದೆ, ಇ ಎಂ ಐ ಎಲ್ ಅಂತ ಕರಿತೀವಿ. ನಾಡ್ದು ಲಿಸ್ಟ್ ಆದಾಗ ನಿಮ್ಗೆ ಎನ್ ಎಸ್ ಸಿ ಅಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಇ ಎಂ ಐ ಎಲ್ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಆ ಸ್ಟಾಕು ಸಿಗುತ್ತೆ. ಬೆಳಿಗ್ಗೆ 10 ಲಿಸ್ಟ್ ಆಗಲಿಕ್ಕಿದೆ. ಆ್ಯಂಡ್ ಇದು ಒಂದು ಭಾರತದ ಒಂದು ಫಾಸ್ಟೆಸ್ಟ್ ಗ್ರೋಯಿಂಗ್ ಕನ್ಸ್ಯೂಮರ್ ಡ್ಯೂರೇಬಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ರೀಟೇಲರ್ ಇನ್ ಇಂಡಿಯಾ ಇದು. ಅಂದರೆ ನೀವು ಈಗ ಫಾರ್ ಎಕ್ಸಾಂಪಲ್ ವಾಷಿಂಗ್ ಮಿಷಿನ್ನು, ಏರ್ ಕಂಡೀಷ್ನರು ಅಥವಾ ಟಿ ವಿ, ರೆಫ್ರಿಜರೇಟರ್ ಇದನ್ನ ತೊಗೋಬೇಕಾದ್ರೆ ನಿಮ್ಗೆ ಈಗ ನಿಮ್ಗೆ ಲೋಕಲ್ ಆಗಿ ಹೇಳ್ಬೇಕು, ಹರ್ಷ ನಿಮ್ಗೆ ಗೊತ್ತಿದೆಯಲ್ಲ. ಸೊ ಅಲ್ಲಿ ನಿಮಗೆ ಎಲ್ಲ ಕಡೆ ಒಂದೇ ಕಡೆ ಎಲ್ಲ ಸಿಗುತ್ತೆ, ಟಿ ವಿ, ವಾಷಿಂಗ್ ಮಿಷಿನು, ಫ್ರಿಜ್, ಈ ಥರದ್ದೆಲ್ಲ ಸಿಗತ್ತಲ್ಲ. ಸೊ ಅದೇ ಥರ ಒಂದು ರೀಟೇಲ್ ಬಿಸ್ನೆಸ್ ಅಲ್ಲಿ ಇರ್ತಕ್ಕಂಥ ಒಂದು ಕಂಪನಿ. ನೋಡಿ, ಈ ಕಂಪನಿ ಏನನ್ನು ಮ್ಯಾನುಫ್ಯಾಕ್ಚರ್ ಮಾಡೋದಿಲ್ಲ, ಬಟ್ ಬೇರೆ ಬ್ರ್ಯಾಂಡ್ಗಳು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಕ್ಕಂತಹ ಪ್ರಾಡಕ್ಟ್ಗಳನ್ನು ಸೆಲ್ ಮಾಡ್ತಾರೆ ಅಷ್ಟೇ, ದೊಡ್ಡ ಒಂದು ಪ್ಲೇಸಲ್ಲಿ ಇವರು ಸೆಲ್ ಮಾಡ್ತಾರೆ ರೀಟೈಲರ್. ಆ್ಯಂಡ್ ಇದು ನಮ್ಮ ಲಾರ್ಜೆಸ್ಟ್ ರೀಜನಲ್ ಆರ್ಗನೈಸ್ಡ್ ಪ್ಲೇಯರ್ ಇನ್ ಸದರ್ನ್ ರೀಜನ್. ಇವ್ರದ್ದು ಅತ್ಯಂತ ಹೆಚ್ಚು ಬಿಸ್ನೆಸ್ ಇರತಕ್ಕಂಥದ್ದು ದಕ್ಷಿಣ ಭಾರತದಲ್ಲಿ, ಅಂದರೆ ಹೆಚ್ಚು ರೆವೆನ್ಯೂ ಜನರೇಟ್ ಆಗ್ತಿರ್ತಕ್ಕಂಥದ್ದು ಇವರಿಗೆ ದಕ್ಷಿಣ ಭಾರತದಲ್ಲಿ, ಎಸ್ಪೆಷಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ. ಅಂದರೆ ಆರ್ಥಿಕ ವರ್ಷ 21 ತಗೊಂಡ್ರೆ ನಾವು ಅಲ್ಲಿ ಅತ್ಯಂತ ಹೆಚ್ಚು ರೆವೆನ್ಯೂ ಜನರೇಟ್ ಆಗಿರೋದು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ. ಸೊ ಇವರು 1900 ಬಿಸ್ನೆಸ್ಸನ್ನು ಓಪನ್ ಮಾಡ್ತಾರೆ, ಕನ್ಸ್ಯೂಮರ್ ಡ್ಯೂರೇಬಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ರಿಟೇಲರ್ಸ್ ಆಗಿ. ಸಿ ಎ ಜಿ ಆರ್ ಅಂದರೆ ಕಾಂಪೌಂಡ್ ಆ್ಯನ್ಯುವಲ್ ಗ್ರೋತ್ ರೇಟ್ ನೋಡ್ತಾ ಹೋದಾದರೆ ಚೆನ್ನಾಗಿದೆ, 17.90%. ಅಂದರೆ ಆರ್ಥಿಕ ವರ್ಷ 16-21 ನಾವು ನೋಡ್ತಾ ಹೋದಾದರೆ ಪ್ರತಿ ವರ್ಷ ಸಿ ಎ ಜಿ ಆರ್ 17.90% ಇದೆ. ಚೆನ್ನಾಗಿ ಸಿ ಎ ಜಿ ಆರ್ನ ಒಂದು ರೆವೆ ಕೊಡ್ತಾ ಇರ್ತಕ್ಕಂಥ ಒಂದು ಕಂಪನಿ. ಇವರು ಏನು ಮಾಡ್ತಾರೆ ಕೇಳಿದ್ರೆ, ಲಾರ್ಜ್ ಅಪ್ಲೈಯನ್ಸಸ್ ಅಂದರೆ ಏರ್ ಕಂಡೀಷನರು, ಟೆಲಿವಿಷನ್ನು, ವಾಷಿಂಗ್ ಮಿಷಿನ್ನು, ಇದೆಲ್ಲ ಸುಮಾರು 54% ಸೇಲಿಂಗ್ ಇದೆ ಅವ್ರದ್ದು ಪ್ರಾಡಕ್ಟ್ಗಳಲ್ಲಿ. ಮೊಬೈಲ್ಸಲ್ಲಿ 31% ಸೇಲ್ ನಡೀತದೆ ಇವ್ರದ್ದು ರೀಟೇಲ್ಸ್ ಚೈನ್ ನೆಟ್ವರ್ಕ್ಗಳಲ್ಲಿ. ಆ್ಯಂಡ್ ಸ್ಮಾಲ್ ಅಪ್ಲೈಯನ್ಸಸ್, ಐ ಟಿ ಮತ್ತು ಅದರ್ಸಲ್ಲೆಲ್ಲ 15% ಸೇಲ್ ಇದೆ. ಇವ್ರದ್ದು ಒಂದು 6,000 ಸ್ಟಾಕ್ ಕೀಪಿಂಗ್ ಯೂನಿಟ್ಸ್ಗಳಿದ್ದಾವೆ. ಯಾಕಂದರೆ ರೀಟೇಲರ್ಸ್ ಅಂತ ಹೇಳಿದ್ರೆ ಸ್ಟಾಕ್ ಕೀಪಿಂಗ್ ಯೂನಿಟ್ಸ್ಗಳು ಬೇಕಾಗ್ತದೆ. ಇವರು ದೊಡ್ಡ ನೀವು ರೀಟೇಲೇ ಒಂದು ಕಂಪ್ನಿ ನೀವು ಮಾರಾಟ ಮಳಿಗೆಯನ್ನು ಓಪನ್ ಮಾಡಿದ್ರೆ ನಿಮ್ಗೆ ಸಪ್ಲೈ ಬೇಕಲ್ಲ, ಸ್ಟಾಕ್ಗಳನ್ನು ಇಟ್ಕೊಳ್ಳೋಕೆ ಒಂದು ಜಾಗ ಬೇಕಲ್ಲ ನಿಮಗೆ, ಸ್ಟಾಕ್ ಕೀಪಿಂಗ್ ಯೂನಿಟ್ಸ್ಗಳು ಬೇಕಲ್ಲ. ಸೊ ಅದು ಜಾಸ್ತಿ ಇದ್ದಷ್ಟು ನೀವು ನಿರಂತರವಾಗಿ ಸಪ್ಲೈನ ಕೊಡ್ತಾ ಹೋಗ್ಬೋದು. ಈ ಫೆಸ್ಟಿವಲ್ ಸೀಸನ್ನು ಈ ಥರದ್ದೆಲ್ಲ ಬಂದಾಗ ಏನಾಗುತ್ತೆ, ಅತ್ಯಂತ ಹೆಚ್ಚು ಬೇಡಿಕೆ ಬಂದಾಗ ಒಂದು ಖಾಲಿ ಇದೆ ಅಂದರೆ ತಕ್ಷಣ ನೀವು ಅದನ್ನು ಪ್ರೊವೈಡ್ ಮಾಡೋಂಗೆ ಇರಬೇಕು. ಸೊ ಅದಕ್ಕೆ ನಿಮ್ಗೆ ತುಂಬ ಸ್ಪೇಸಸ್ ಎಲ್ಲ ಬೇಕಾಗುತ್ತೆ, ಎಸ್ ಕ್ಯೂಸ್ಗಳು ಬೇಕಾಗ್ತದೆ. ಸೊ ಇದಕ್ಕೆ ತುಂಬ ಚೆನ್ನಾಗಿ ಸ್ಟಾಕ್ ಕೀಪಿಂಗ್ ಯೂನಿಟ್ಸ್ಗಳು ಇದ್ದಾವೆ. ಸುಮಾರು 70-ಕ್ಕೂ ಅಧಿಕ ಬ್ರಾಂಡ್ಗಳ ಒಂದು ಏನು ಪ್ರಾಡಕ್ಟ್ಗಳನ್ನು ಇವರು ತಮ್ಮ ರಿಟೇಲ್ ಶಾಪ್ಗಳಲ್ಲಿ ಮಾರಾಟವನ್ನು ಮಾಡ್ತಾರೆ. ಸುಮಾರು 112 ಸ್ಟೋರ್ಸ್ಗಳಿದ್ದಾವೆ. ಅಂದರೆ ಇದು ರೀಟೇಲ್ ಶಾಪ್ ಅಂದರೆ ಸಣ್ಣ ಅಂಗಡಿ ಅಂತಲ್ಲ, ದೊಡ್ಡ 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 ಮಳಿಗೆಗಳಿವು. 112 ಸ್ಟೋರ್ಸ್ ಇದ್ದಾವೆ, ಅದರಲ್ಲಿ 11 ಸ್ಟೋರ್ಗಳು
ಈ ಇದು ಎಲೆಕ್ಟ್ರಾನಿಕ್ ಮಾರ್ಟ್ ಇದರದ್ದೇ ಓನರ್ಶಿಪ್ ಹೊಂದಿರತಕ್ಕಂಥವು. 93ಗಳು ಲಾಂಗ್ ಟರ್ಮ್ ಲೀಸಲ್ಲಿ ಇರ್ತಕ್ಕಂಥವು. 8 ಪಾರ್ಷಲಿ ಓನ್, ಅಂದರೆ ಅರ್ಧ ಮಾತ್ರ ಇವ್ರಿಗೆ ಓನರ್ಶಿಪ್ ಇರ್ತಕ್ಕಂಥದ್ದು, ಮತ್ತೊಂದಷ್ಟು ಪಾರ್ಷಿಯಲಿ ಲೀಸ್ಡ್ ಆಗಿರ್ತಕ್ಕಂಥವು. ಸೊ ಒಟ್ಟಾರೆಯಾಗಿ ತುಂಬ ಚೆನ್ನಾಗಿ ಒಳ್ಳೆಯ ಒಂದು ದೊಡ್ಡ ನೆಟ್ವರ್ಕ್ ಸ್ಟೋರನ್ನೇ ಹೊಂದಿರತಕ್ಕಂಥ ಒಂದು ಕಂಪನಿ. ಇವರು ಮೇಯ್ನಾಗಿ 3 ಬಿಸ್ನೆಸ್ ಸೆಕ್ಟರ್ಲ್ಲಿ ಆಪರೇಟ್ ಮಾಡ್ತಾರೆ: ರೀಟೈಲು, ಹೋಲ್ಸೇಲು, ಇ ಕಾಮರ್ಸು. ರೀಟೈಲ್ ಅಂದರೆ ಮಾರಾಟ ಮಳಿಗೆಗಳು. ಸೊ ಈ 112 ಸ್ಟೋರ್ಸ್ ಏನಿದೆ, ಇದರಲ್ಲಿ 100 ಸ್ಟೋರ್ಸ್ಗಳು ಮಲ್ಟಿ ಬ್ರಾಂಡ್ ಔಟ್ಲೆಟ್ಸ್ ಅಂತ ಹೇಳಿದ್ರೆ, ಎಲ್ ಜಿದು ಸಿಗತ್ತೆ, ಒನಿಡಾದು ಸಿಗತ್ತೆ, ಬ್ರ್ಯಾಂಡ್ಗಳ ಪ್ರಾಡಕ್ಟ್ಗಳು ಸಿಗುತ್ತೆ. ಮಲ್ಟಿ ಬ್ರಾಂಡ್ ಔಟ್ಲೆಟ್ಸ್ಗಳನ್ನು ಹೊಂದಿದೆ 112ರಲ್ಲಿ. 12 ಸ್ಟೋರ್ಸ್ಗಳು ಎಕ್ಸ್ಕ್ಲೂಸಿವ್ ಬ್ರ್ಯಾಂಡ್ ಔಟ್ಲೆಟ್, ಅಂದರೆ ಫಾರ್ ಎಕ್ಸಾಂಪಲ್ ಯಾವುದು ಎಲ್ ಜಿ ಮಾತ್ರ ಪ್ರಾಡಕ್ಟ್ಗಳು ಸಿಗ್ತಕ್ಕಂಥದ್ದು ಆ ಸ್ಟೋರಲ್ಲಿ. ಸೊ ಇದರ 12 ಸ್ಟೋರ್ಗಳು ಎಕ್ಸ್ಕ್ಲೂಸಿವ್ ಬ್ರ್ಯಾಂಡ್ ಔಟ್ಲೆಟ್ಸ್ಗಳಾಗಿದೆ. ಸೊ ಸುಮಾರು 89 ಮಲ್ಟಿ ಬ್ರಾಂಡ್ ಔಟ್ಲೆಟ್ಗಳು ಬಜಾಜ್ ಎಲೆಕ್ಟ್ರಾನಿಕ್ಸ್ ಅಂತಕ್ಕಂಥ ಒಂದು ಹೆಸರಲ್ಲಿ. ನೀವು ಬಜಾಜ್ ಎಲೆಕ್ಟ್ರಿಕ್ ಅಂದರೆ ಆ ಬಜಾಜ್ ಎಲೆಕ್ಟ್ರಾನಿಕ್ಸ್ಗೆ ಕನ್ಫ್ಯೂಸ್ ಮಾಡ್ಕೋಬೇಕು, ಯಾಕಂದರೆ ಪ್ರಮೋಟರ್ದು ಹೆಸರಲ್ಲಿ ಬಜಾಜ್ ಅಂತ ಬರುತ್ತೆ ಆಂಧ್ರ ತೆಲಂಗಾಣದಲ್ಲಿ. ಇನ್ನೊಂದು 8 ಮಲ್ಟಿ ಬ್ರ್ಯಾಂಡ್ ಔಟ್ಲೆಟ್ಗಳು ಎಲೆಕ್ಟ್ರಾನಿಕ್ ಮಾರ್ಟ್ ಹೆಸರಲ್ಲೇ ಆಪರೇಟ್ ಆಗುತ್ತೆ ಡೆಲ್ಲಿ NCR ರೀಜನ್ಸಲ್ಲಿ. ಆ್ಯಂಡ್ 2 ಸ್ಪೆಷಲೈಸ್ಡ್ ಸ್ಟೋರ್ಸ್ ಇದ್ದಾವೆ, ಕಿಚನ್ ಏನು ಸ್ಟೋರೀಸ್ ಅಂತ, ಅದು ಎಸ್ಪೆಷಲಿ ಕಿಚನ್ ಸ್ಪೆಸಿಫೈಡ್ ಡಿಮ್ಯಾಂಡ್ಗೆ ಇರ್ತಕ್ಕಂಥದ್ದು. ಆ್ಯಂಡ್ 1 ಆಡಿಯೋ ಆ್ಯಂಡ್ ಬಿಯಾಂಡ್ ಅಂತ, ಅಂದರೆ ಆಡಿಯೋ ರಿಲೇಟೆಡ್ ಹೋಮ್ ಆಟೋಮೇಷನ್ ಸೊಲ್ಯೂಷನ್ಸ್ ಎಲ್ಲ ಇರತಕ್ಕಂಥ ಒಂದು ಪ್ರಾಡಕ್ಟ್ಗಳು. ಆ್ಯಂಡ್ ರೆವೆನ್ಯೂ ನೋಡ್ತಾ ಹೋದರೆ ಇವರಿಗೆ ಅತ್ಯಂತ ಹೆಚ್ಚು ರೆವೆನ್ಯೂ ಇರತಕ್ಕಂಥದ್ದು ಈ ರೀಟೈಲ್ ಮಳಿಗೆಗಳಿಂದ. ಅಂದರೆ 2023ರ ಮೊದಲ ತ್ರೈಮಾಸಿಕದಲ್ಲಿ ಸುಮಾರು 90.65% ರೆವೆನ್ಯೂ ಬಂದಿರತಕ್ಕಂಥದ್ದು ಈ ರೀಟೈಲ್ ಬಿಸ್ನೆಸ್ಸಿಂದನೇ. 2022ರ ಆರ್ಥಿಕ ವರ್ಷ ತಗೊಂಡ್ರೆ 91.01% ಅಲ್ಲಿ ರೆವೆನ್ಯೂ ಜನರೇಟ್ ಆಗಿರೋದು ಅವರಿಗೆ. ಸೊ ಹಾಗೆ ರೆವೆನ್ಯೂಲಿ ಮ್ಯಾಕ್ಸಿಮಮ್ ಬಂದಿರತಕ್ಕಂಥದ್ದು ರೀಟೈಲ್ ಬಿಸ್ನೆಸ್ಸಿಂದ. ಅವತ್ತು ಹೋಲ್ಸೇಲ್ ಇದೆ, ಅಂದರೆ ಇವ್ರೇನು ಮಾಡ್ತಾರಂದರೆ ಈ ಸಿಂಗಲ್ ಶಾಪ್ ರೀಟೈಲರ್ಸ್ ಅಂತ ಏನು ಕರಿತೀವಿ ನಾವು, ಈ ಸಣ್ಣ ಸಣ್ಣ ಶಾಪಲ್ಲೆಲ್ಲ ಇರ್ತಾರಲ್ಲ, ಸಣ್ಣ ಶಾಪ್ಗಳಲ್ಲಿ ಇರ್ತಕ್ಕಂಥ ಒಂದು ರೀಟೈಲ್ಸ್, ವಾಷಿಂಗ್ ಮಿಷಿನ್ ಇದೆಲ್ಲ ಇಟ್ಕೊಳ್ತಾರಲ್ಲ. ಸೊ ಅಂಥವ್ರಿಗೂ ಸಪ್ಲೈ ಮಾಡ್ತಾರೆ. ಸೊ ಇವರು ಅಂತಹ ಸಣ್ಣ ರಿಟೇಲ್ಸ್ಗಳಿಗೂ ಕೂಡ ಸಪ್ಲೈನ ಮಾಡ್ತಾರೆ. ಬಟ್ ಇದು ರೆವೆನ್ಯೂ ಏನು ಜಾಸ್ತಿ ಇಲ್ಲ, ಕೇವಲ ಈ ಮೊದಲ ತ್ರೈಮಾಸಿಕದಲ್ಲಿ 23 ಆರ್ಥಿಕ ವರ್ಷದ ಮೊದಲ ತ್ರೈಮಾಸದಲ್ಲಿ ಕೇವಲ 1.44%, 22ರಲ್ಲಿ 1.48%. ಸೊ ಅಂತಹ ಒಂದು ರೆವೆನ್ಯೂ ಇದರಲ್ಲಿ ಜನರೇಟ್ ಆಗೋದಲ್ಲ ಹೋಲ್ಸೇಲ್ ಬಿಸ್ನೆಸ್ಸಲ್ಲಿ. ಇದು ಇ ಕಾಮರ್ಸ್ ನೋಡ್ತಾ ಹೋದಾದರೆ ಇವ್ರದೇ ವೆಬ್ಸೈಟ್ ಇದೆ, ಅಲ್ಲಿಂದ ಪ್ರಾಡಕ್ಟ್ಗಳನ್ನು ಬೈ ಮಾಡ್ಬೋದು. ಆ್ಯಂಡ್ ಈ ಕಂಪ್ನಿಗೆ ಇರ್ತಕ್ಕಂಥ ಮೇನ್ ಚಾಲೆಂಜೇ ಇವತ್ತು ಏನು ಈ ಇ ಕಾಮರ್ಸ್ ಸೆಕ್ಟರ್, ಯಾಕಂದರೆ ಇ ಕಾಮರ್ಸ್ ಸೆಕ್ಟರ್ಲ್ಲಿ ಇವ್ರಿಗೆ ದೊಡ್ಡ ಒಂದು ರೆವೆನ್ಯೂ ಜನರೇಟ್ ಆಗ್ತಾ ಇಲ್ಲ. ಸೊ ಇವನ್ 1.5% ಕೂಡ ದಾಟಿಲ್ಲ. ಸೊ ಮ್ಯಾಕ್ಸಿಮಮ್ ಜನರೇಟ್ ಆಗ್ತಾ ಇರತಕ್ಕಂಥ ರೆವೆನ್ಯೂ ರೀಟೈಲ್, ಅಂದರೆ ಅವ್ರದ್ದು ಶಾಪಿಂಗ್ ಮಳಿಗೆಗಳಿಂದ ಅವರಿಗೆ ಜಾಸ್ತಿ ಆದಾಯ ಜನರೇಟ್ ಆಗ್ತಾ ಇರತಕ್ಕಂಥದ್ದು. ಹಾಗಾದರೆ ನಾವು ಒಂದಷ್ಟು ಇದರದ್ದು ಫೈನಾನ್ಷಿಯಲ್ ವಿಚಾರವಾಗಿ ನೋಡ್ತಾ ಹೋಗೋದಾದರೆ, 2020 ಆರ್ಥಿಕ ವರ್ಷದಲ್ಲಿ 3,179 ಕೋಟಿ ರೂಪಾಯಿ ಏನು ರೆವೆನ್ಯೂ ಜನರೇಟ್ ಆಗಿತ್ತು. 21ರಲ್ಲಿ 3,207 ಕೋಟಿ, ಆ್ಯಂಡ್ 22ರಲ್ಲಿ ನೋಡಿ 4,353 ಕೋಟಿ. ಆ್ಯಂಡ್ 23ರ ಮೊದಲ ತ್ರೈಮಾಸಿಕ ಅಂದರೆ 3 ತಿಂಗಳಿಗೆ ಒಂದ್ಸರಿ, ಸೊ 1,410 ಕೋಟಿ ರೂಪಾಯಿ ಆದಾಯವನ್ನು ಇವರು ಪ್ರಕಟ ಮಾಡಿದ್ದಾರೆ. ಅಂದರೆ ಆದಾಯ ಪ್ರತಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿರೋದನ್ನು ನಾವು ನೋಡ್ಬೋದು. ಹಾಗೆ ಪ್ಯಾಟ್ ಅಂದರೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಂತ ಕರಿತೀವಿ ನಾವು, 20ರಲ್ಲಿ 81 ಕೋಟಿ ಆ್ಯಂಡ್ 21ರಲ್ಲಿ 58 ಕೋಟಿ. ಇಲ್ಲಿ ಕೋವಿಡ್ ಒಮಿಕ್ರಾನ್ ವೇವ್ ಎಲ್ಲ ಬಂತಲ್ಲ, ಸೊ ಹಾಗಾಗಿ ಎಲ್ಲೊಂದು ಕಡೆ ಡೌನ್ ಆಗಿತ್ತು, ಬಟ್ ನೆಗೆಟಿವ್ ಬರಲಿಲ್ಲ. ಅಲ್ಲೂ ಕೂಡ ಚೆನ್ನಾಗಿ ಅವರು ಆದಾಯವನ್ನು ಅಥವಾ ಪ್ರಾಫಿಟನ್ನು ಜನರೇಟ್ ಮಾಡಿದ್ದಾರೆ. 22ರಲ್ಲೂ ಕೂಡ 103.89 ಕೋಟಿ ರೂಪಾಯಿ ಪ್ರಾಫಿಟನ್ನು ಜನರೇಟ್ ಮಾಡಿದರೆ, ಆಲ್ರೆಡಿ 23ರ ಒಂದು ಫಸ್ಟ್ ತ್ರೈಮಾಸಿಕದಲ್ಲಿ 40.66 ಕೋಟಿ ರೂಪಾಯಿ ಪ್ರಾಫಿಟನ್ನು ಪೋಸ್ಟ್ ಮಾಡಿದ್ದಾರೆ. ಮೇ ಬಿ ಐ ಥಿಂಕ್ 23ರಲ್ಲಿ ಇವರು 22ರ ಒಂದು ಪ್ರಾಫಿಟನ್ನು ಕೂಡ ಬೀಟ್ ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಟೋಟಲ್ ಅಸೆಟ್ ಕೂಡ ಇವ್ರದ್ದು ಜಾಸ್ತಿ ಆಗ್ತಾ ಇದೆ. ಸೊ ಫೈನಾನ್ಷಿಯಲಿ ನೋಡೋ ಪ್ರಾಫಿಟ್ ಎಲ್ಲ ನೋಡ್ತಾ, ರೆವೆನ್ಯೂ ಪ್ರಾಫಿಟ್ ಎಲ್ಲ ನೋಡ್ತಾ ಹೋದರೆ ಚೆನ್ನಾಗಿ ಆಪ್ರೇಟ್ ಆಗಿರ್ತಕ್ಕಂಥ ಒಂದು ಕಂಪನಿ. ಆ್ಯಂಡ್ ಮೇಯ್ನ್ ಆಗಿ ನಾವು ಯಾವುದೇ ಒಂದು ಕಂಪನಿಯ ಮೇಲೆ ಇನ್ವೆಸ್ಟ್ ಮಾಡಬೇಕಾದ್ರೆ ಆ ಕಂಪನಿಯ ವ್ಯಾಲ್ಯೂಯೇಷನ್ನ ನೋಡಬೇಕು. ವ್ಯಾಲ್ಯೂಯೇಷನ್ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ನೀವು ಒಂದು ಸಿಟಿಯಲ್ಲಿ, ನಗರದಲ್ಲಿ ವಾಸ ಮಾಡ್ತಾ ಇರ್ತೀರಿ, ಆ ನಗರದಲ್ಲಿ ಒಂದು 30-40 ಸೈಟ್ ಅಂತಲೇ ತಗೊಳ್ಳೋಣ. ಒಂದು 30-40 ಸೈಟಿಗೆ ಯೂಶ್ವಲಿ ಆ ನಗರದಲ್ಲಿ ನಾರ್ಮಲ್ ಆಗಿರ್ತಕ್ಕಂಥ ವ್ಯಾಲ್ಯೂ ಎಷ್ಟಿರ್ಬೋದು, ಒಂದು 12 ಲಕ್ಷ ಅಂತ ತಗೊಳ್ಳೋಣ. 12 ಲಕ್ಷ ಕರೆಕ್ಟ್ ಆದ ವ್ಯಾಲ್ಯೂ, ಅಂದರೆ ಆ ನಗರಕ್ಕೆ, ಅಲ್ಲಿಯ ಜಾಗಕ್ಕೆ, ಅಲ್ಲಿಗಿರ್ತಕ್ಕಂಥ ಫೆಸಿಲಿಟೀಸ್ಗೆಲ್ಲ 12 ಲಕ್ಷ ವರ್ತು ಅಂತ. ಸೊ ಇನ್ ಕೇಸ್ ಎಲ್ಲಾದರೂ ನಿಮ್ಗೆ ಅದು 8-9 ಲಕ್ಷಕ್ಕೆ ಸಿಗ್ತಿದೆ ಅಂದರೆ, ನೀವೇನು ಹೇಳ್ತೀರಿ, ಒಳ್ಳೆ ವ್ಯಾಲ್ಯೂಯೇಷನ್ ನಮ್ಗೆ ಸಿಕ್ಕಿದೆ, ಒಳ್ಳೆ ರೇಟಿಗೆ ಸಿಕ್ಕಿತು ಅಂತ, ನಾವು ಲೋಕಲ್ ಭಾಷೆಗೆ ಒಳ್ಳೆ ರೇಟಿಗೆ ಸಿಕ್ತು ಅಂತ ಹೇಳ್ತೀವಿ, ಒಳ್ಳೆ ರೇಟಿಗೆ ಸಿಕ್ತು, ಒಳ್ಳೆ ವ್ಯಾಲ್ಯೂಯೇಷನ್ ಸಿಕ್ತು ಅಂತ. ಅದೇ ಎಲ್ಲಾದರೂ 20 ಲಕ್ಷ 25 ಲಕ್ಷ ಹೇಳಿದ್ರೆ, ಅವಾಗೇನು ನೀವು ಬೈ ಮಾಡೋದು ಹೈ ವ್ಯಾಲ್ಯೂಯೇಷನ್ ಅದು. ನೀವು ಅಂದರೆ ಆ ಜಾಗಕ್ಕೆ ಅಷ್ಟು ಬೆಲೆ ಕೊಡೋದಲ್ಲ, ಬಟ್ ನೀವು ಏನು ಮಾಡ್ತಿದ್ದೀರಿ, ತುಂಬ ಬೆಲೆಯನ್ನು ಕೊಟ್ಟು ಅಲ್ಲಿ ತಗೋತಾ ಇದ್ದೀರಿ ಯಾವುದೋ ಒಂದು ಕಾರಣಕ್ಕೆ ಇರ್ಬೋದು. ಫಾರ್ ಎಕ್ಸಾಂಪಲ್, ಹಿಂದೆ ಬಂದಿರತಕ್ಕಂಥ IPOಗಳಲ್ಲೆಲ್ಲ, PayTM ಎಲ್ಲ ಹೈಲಿ ವ್ಯಾಲ್ಯೂಯೇಷನ್ ಇಟ್ಕೊಂಡೇ ಅಲ್ಲಿ
ತುಂಬ ಲಾಸ್ ಆಗಿರ್ತಕ್ಕಂಥ ಅಂದರೆ ಐ ಪಿ ಒ ಅಪ್ಲೈ ಮಾಡಿ ಸಿಕ್ಕಿ ಆ ಸ್ಟಾಕ್ಗಳು ಇವಾಗ ಲಿಸ್ಟ್ ಆದಮೇಲೆ ತೊಗೊಂಡ್ರು ಕೂಡ ಬಿದ್ದಿರ್ತಕ್ಕಂಥದ್ದು. ಸೊ ಯಾವಾಗಲೂ ಕೂಡ ನೀವು ಐ ಪಿ ಒಗೆ ಅಪ್ಲೈ ಮಾಡಿ ಅಥವಾ ಒಂದು ಸ್ಟಾಕನ್ನು ದೀರ್ಘಕಾಲಕ್ಕೆ ತಗೋತೀನಿ ಅಂತೇಳಿದ್ರೆ ಆ ಕಂಪನಿಯ ವ್ಯಾಲ್ಯೂಯೇಷನ್ ಚೆನ್ನಾಗಿರಬೇಕು. ಹೈ ವ್ಯಾಲ್ಯೂಯೇಷನ್ ಇದ್ದಾಗ ತೊಗೊಂಡ್ರೆ ಏನಾಗುತ್ತೆ ಅಂತೇಳಿದ್ರೆ, ಮಾರ್ಕೆಟ್ ಬಿದ್ದಂತಹ ಸಮಯದಲ್ಲಿ ಮೊದಲು ಪ್ರಾಫಿಟ್ ಬುಕ್ಕಿಂಗ್ ಬರ್ತಕ್ಕಂಥದ್ದೇ ಆ ಸ್ಟಾಕ್ಗಳು. ಅಂದರೆ ಅವ್ನು ತುಂಬ ಸೆಲ್ ಮಾಡ್ಕೋತಾರೆ, ಸೊ ಮತ್ತೆ ವ್ಯಾಲ್ಯೂಯೇಷನ್ ಕರೆಕ್ಟ್ ಆಗೋವರೆಗೆ ಕೂಡ ಅದೇ ಯಾವ ಕಂಪನಿ ಚೆನ್ನಾಗಿ ವ್ಯಾಲ್ಯೂಯೇಷನ್ಸ್ ಇರುತ್ತೋ ಅವುಗಳು ಬೀಳ್ಬೋದು ಮಾರ್ಕೆಟ್ ಬಿದ್ದಾಗ, ಬಟ್ ರೆಸಿಲಿಯಂಟ್ ಆಗಿರುತ್ತೆ. ಡೆಫಿನೆಟ್ ಆಗಿ ಮಾರ್ಕೆಟ್ಗೆ ಬೌನ್ಸ್ ಬ್ಯಾಕ್ ಆದಾಗ ಅಂತ ಸ್ಟಾಕ್ಗಳು ತುಂಬ ಮೇಲೆ ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇಲ್ದ್ರದ್ದು ವ್ಯಾಲ್ಯೂಯೇಷನ್ ನೋಡ್ತಾ ಹೋಗೋದಾದ್ರೆ ಈ ಇಂಡಸ್ಟ್ರಿ ಟೋಟಲ್ ಇಂಡಸ್ಟ್ರಿ ಪಿ ನೋಡ್ತಾ ಹೋದ್ರೆ ಈ ಎಲೆಕ್ಟ್ರಾನಿಕ್ಸ್ ಕನ್ಸ್ಯೂಮರ್ ಡ್ಯೂರಬಲ್ಸು ಮಾರ್ಕೆಟಿಂಗ್ ಏನು ಮಾಡ್ತಾರೆ ರೀಟೇಲ್ಸ್ ಇದರಲ್ಲಿ ಹೋಲ್ಸೇಲಲ್ಲಿ ರೀಟೇಲ್ ಇದರಲ್ಲಿ, ಸೊ ಅಲ್ಲಿ ಮಾರ್ಕೆಟ್ ಪಿ ನೋಡ್ತಾ ಹೋಗೋದಾದ್ರೆ 45 ರೇಂಜಲ್ಲಿ ಇದೆ, ಬಟ್ ಇದ್ರದ್ದು ಪಿ 17.05 ಪ್ರಮಾಣದಲ್ಲಿ ಇದೆ. ಸೊ ಹಾಗಾಗಿ ಮಾರ್ಕೆಟ್ ಪಿಗಿಂತ ಸೆಕ್ಟರ್ ಪಿಗಿಂತ ಈ ಪಿ ತುಂಬ ಚೆನ್ನಾಗಿದೆ ಆ್ಯಂಡ್ ಒಳ್ಳೆಯ ವ್ಯಾಲ್ಯೂಯೇಷನ್ಸಲ್ಲಿ ಸಿಗ್ತಾ ಇದೆ. ಹಾಗಾಗಿ ಈ ಐ ಪಿ ಒಗೆ ತುಂಬ ಸಬ್ಸ್ಕ್ರಿಪ್ಷನ್ನು ಸಿಗ್ತಾ ಇರ್ತಕ್ಕಂಥದ್ದು. ಸೊ ಕಂಪನಿಯ ವ್ಯಾಲ್ಯೂಯೇಷನ್ ಚೆನ್ನಾಗಿದೆ ಆ್ಯಂಡ್ ಇದ್ರದ್ದು ಪಿಯರ್ಸ್ ಅಂದರೆ ಕಾಂಪಿಟೇಟರ್ಸ್ ಯಾರು ನೋಡ್ತಾ ಹೋಗೋದಾದರೆ ರಿಲಯನ್ಸ್ ರೀಟೈಲ್ ಇದೆ, ಕ್ರೋಮಾ ಇದೆ, ಹಾಗೆ ಆದಿತ್ಯ ವಿಷನ್ ಅಂತ ಇದೆ. ನೋಡಿ, ರಿಲಯನ್ಸ್ ರೀಟೈಲ್ ಕೂಡ ಲಿಸ್ಟ್ ಆಗಿಲ್ಲ, ಕ್ರೋಮಾ ಕೂಡ ಸ್ಟಾಕ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿಲ್ಲ, ಬಟ್ ಓನ್ಲಿ ಒನ್ ಪಿಯರ್ ಅಂದರೆ ಆದಿತ್ಯ ವಿಷನ್ ಮಾತ್ರ ಸ್ಟಾಕ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿರ್ತಕ್ಕಂಥದ್ದು. ಸೊ ಫೇಸ್ ವ್ಯಾಲ್ಯೂ ನೋಡ್ತಾ ಹೋದ್ರೆ ಎರಡದು ಕೂಡ ಸೇಮ್. ಟೋಟಲ್ ಇನ್ಕಮ್ಮು ಫೈನಾನ್ಷಿಯಲ್ ಇಯರ್ 22ಗೆ ಟೋಟಲ್ ಇನ್ಕಮ್ ನೋಡ್ತಾ ಹೋದ್ರೆ ನಮ್ಮ ಎಲೆಕ್ಟ್ರಾನಿಕ್ಸ್ ಮಾರ್ಟದೇ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಟೋಟಲ್ ರೆವೆನ್ಯೂ ಆ್ಯಂಡ್ ಏನು ನ್ಯಾವ್ ಪರ್ ಶೇರ್ ಅಂತೆಲ್ಲ ಕರಿತೀವಿ ಅದು ಕೂಡ 19.88 ಇದೆ, 72 ಇದೆ ಯಾವುದ್ರದ್ದು ಆದಿತ್ಯ ವಿಷನ್ದು. ಸೊ ನಮಗೆ ಲಿಸ್ಟೆಡ್ ವಿಷನ್ ನೋಡ್ತಾ ಹೋದ್ರೆ ಟೋಟಲ್ ಇನ್ಕಮ್ ಮಾತ್ರ ಇಲ್ಲಿ ಏನು ಹಾಕಿದ್ದಾರೆ ಇಲ್ಲಿ, ಸೊ ಚೆನ್ನಾಗಿದೆ. ಬಟ್ ಬೇರೆದು ಅನ್ಲಿಸ್ಟೆಡ್ ನೋಡ್ತಾ ಹೋಗೋಣ, ಲಿಸ್ಟೆಡ್ ಆ್ಯಂಡ್ ಅನ್ಲಿಸ್ಟೆಡ್ ಪಿಯರ್ ಕಂಪ್ಯಾರಿಸನ್ ನೋಡ್ತಾ ಹೋದ್ರೆ ಈ ರಿಲಯನ್ಸ್ ರಿಟೇಲು ಕ್ರೋಮಾ ಲಿಸ್ಟ್ ಆಗಿಲ್ಲ, ಆದಿತ್ಯ ವಿಷನ್ನು ಲಿಸ್ಟ್ ಆಗಿದೆ, ಇ ಎಮ್ ಐ ಎಲ್ ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಸೋಮವಾರ ಲಿಸ್ಟ್ ಆಗಲಿಕ್ಕಿದೆ. ರೆವೆನ್ಯೂ ನೋಡ್ತಾ ಹೋಗೋಣ ನಾವು, 22ರಲ್ಲಿ ರೆವೆನ್ಯೂ ಇ ಎಮ್ ಐ ಎಲ್ದು 900 ಕೋಟಿ ಆ್ಯಂಡ್ ಆದಿತ್ಯ ವಿಷನ್ದು 4,350 ಆ್ಯಂಡ್ ಕ್ರೋಮಾದು 8,210 ಆ್ಯಂಡ್ ರಿಲಯನ್ಸ್ ರಿಟೇಲ್ದು ನೋಡಿ ಅತ್ಯಂತ ಹೆಚ್ಚು ರೆವೆನ್ಯೂನ ಹೊಂದಿರತಕ್ಕಂಥ ಒಂದು ಕಂಪನಿ. ಬಟ್ ಪ್ಯಾಟ್ ಮಾರ್ಜಿನ್ ನೋಡಿ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಮಾರ್ಜಿನ್ ನೋಡಿ, ಯಾವತ್ತೂ ಕೂಡ ರೆವೆನ್ಯೂ ಬರ್ತಿರೋ ದುಡ್ಡು ವಿಚಾರಲ್ಲ, ಆ ರೆವೆನ್ಯೂಲಿ ಪ್ರಾಫಿಟ್ ಎಷ್ಟು ಉಳಿಸ್ಕೋತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ಆ ಪ್ರಾಫಿಟ್ ಇದ್ರೆ ಮಾತ್ರ ಕಂಪನಿ ಇನ್ನಷ್ಟು ಚೆನ್ನಾಗಿ ಬೆಳೀಲಿಕ್ಕೆ ಸಾಧ್ಯ, ಇನ್ವೆಸ್ಟರ್ ಸೆಂಟಿಮೆಂಟ್ ಚೆನ್ನಾಗಿರಲಿಕ್ಕೆ ಸಾಧ್ಯ. ಆ್ಯಂಡ್ 10% ಪ್ಯಾಟ್ ಮಾರ್ಜಿನ್ನ ಇ ಎಮ್ ಐಯಲ್ಲಿ ಹೊಂದಿರತಕ್ಕಂಥದ್ದು. ಈವನ್ ರಿಲಯನ್ಸ್ ರಿಟೇಲ್ ಕೂಡ ರಿಲಯನ್ಸ್ ರಿಟೇಲ್ಗಿಂತ ಕೂಡ ಜಾಸ್ತಿ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಮಾರ್ಜಿನ್ನ ಏನು ಇ ಎಮ್ ಐಯಲ್ಲಿ ಹೊಂದಿರತಕ್ಕಂಥದ್ದು. ಆರ್ ಒ ಸಿ ಮತ್ತು ನಾವು ಆರ್ ಒ ಇ ನೋಡ್ತಾ ಹೋದಾದರೆ ಅದು ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಈವನ್ ಆರ್ ಒ ಸಿ ರಿಲಯನ್ಸ್ ರಿಟೇಲ್ಗಿಂತ ಕೂಡ ಚೆನ್ನಾಗಿದ್ದರೆ ಆರ್ ಒ ಇ ಸೆಕೆಂಡ್ ಪ್ಲೇಸಲ್ಲಿದೆ. ಆ 4 ಕಂಪನಿಗಳು ಕೂಡ ಸೆಕೆಂಡ್ ಪ್ಲೇಸಲ್ಲಿ ಇರತಕ್ಕಂತಹ ಒಂದು ಕಂಪನಿ ಇ ಎಮ್ ಐ ಎಲ್. ಸೊ ಹಾಗಾದರೆ ಇಷ್ಟೆಲ್ಲ ನೋಡಿದ್ವಿ ನಾವು ಇವ್ರದ್ದು. ಹಾಗಾದರೆ ಏನು ಒಂದು ರಿಸ್ಕ್ ಈಗ ಲಾಂಗ್ ಟರ್ಮ್ಗೆ ತಗೋಬೋದಾದ್ರೆ ಲಾಂಗ್ ಟರ್ಮ್ ರಿಸ್ಕ್ ಏನು ಕೇಳಿದ್ವಿ, ಬಿಸ್ನೆಸ್ಗೆ ಮೈನ್ ತೊಂದರೆ ಇರತಕ್ಕಂಥದ್ದು ಏನು ಕೇಳಿದ್ರೆ, ಈಗ ನಾವು ಒಂದು ಫ್ರಿಜ್ಜನ್ನ ವಾಷಿಂಗ್ ಮಿಷಿನ್ ಆರ್ಡರ್ ಮಾಡಬೇಕು ಅಂತ ಹೇಳಿದ್ರೆ, ಈಗ ನೀವು ಸೆಲೆಕ್ಟ್ ಮಾಡ್ಬೋದು, ನನಗೆ ಎಲ್ ಜಿ ಬೇಕು, ನನಗೆ ಒನಿಡಾ ಬೇಕು, ನನಗೆ ಸ್ಯಾಮ್ಸಂಗ್ ಬೇಕು, ಇದನ್ನು ನೀವು ಸೆಲೆಕ್ಟ್ ಮಾಡ್ತೀರಿ. ನಂಗೆ ಸ್ಯಾಮ್ಸಂಗ್ಗೆ ತುಂಬ ಜನ ಇಷ್ಟಪಡ್ಬೋದು, ಸೊ ಹಾಗಾಗಿ ಸ್ಯಾಮ್ಸಂಗ್ಗೆ ಬಂದರೆ ಸ್ಯಾಮ್ಸಂಗ್ನ ನಾವು ಬಳಸ್ಬೋದು. ಆದರೆ ಇವ್ರದ್ದು ಏನು ಮಾಡ್ತಾರೆ, ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಲ್ಲ, ಸೊ ಇವರು ಸೇಲ್ ಮಾಡೋದಷ್ಟೇ. ಹಾಗಾಗಿ ನೀವು ಸ್ಯಾಮ್ಸಂಗ್ ಬೇಕಂದರೆ ಸ್ಯಾಮ್ಸಂಗ್ ತೊಗೊಂಡಾಗ ಸ್ಯಾಮ್ಸಂಗ್ ಕಂಪ್ನಿಗೆ ಲಾಭ ಆಗ್ತದೆ. ಆದರೆ ನೀವು ಸ್ಯಾಮ್ಸಂಗು ವಾಷಿಂಗ್ ಮಿಷಿನ್ನ ಇಲ್ಲಿ ಇವ್ರದ್ದು ಎಲೆಕ್ಟ್ರಾನಿಕ್ಸ್ ಮಾಡ್ ಇಂಡಿಯಾ ಇದರಲ್ಲೇ ತೊಗೋಬೇಕಂತ ಏನಿಲ್ಲ, ನೀವು ಆನ್ಲೈನಲ್ಲಿ ತೊಗೋಬೋದು, ಬೇರೆ ರೀಟೇಲ್ಸಲ್ಲಿ ತೊಗೋಬೋದು. ಹೆಚ್ಚು ಆನ್ಲೈನ್ ಕಾಂಪಿಟೇಷನ್ ಇರತಕ್ಕಂಥದ್ದು ಈ ಕಂಪನಿಗೆ ಒಂದು ದೊಡ್ಡ ಸವಾಲ್. ಯಾಕಂದರೆ ಇವತ್ತು ಗೊತ್ತಿದೆ ನಿಮಗೆ, ಏನು ಫ್ಲಿಪ್ಕಾರ್ಟು, ಅಮೆಝಾನ್ ಆಗಿರ್ಬೋದು, ಇವರೆಲ್ಲ ಎಷ್ಟು ಪ್ರಾಡಕ್ಟ್ಗಳನ್ನು ಸೆಲ್ ಮಾಡ್ತಾರೆ, ಡಿಸ್ಕೌಂಟ್ ಇರ್ತದೆ, ಫೆಸ್ಟಿವಲ್ ಸೇಲ್ಸ್ ಅಂತ ಮಾಡ್ತಾರೆ. ಹಾಗೆ ಹೆಚ್ಚು ಹೆಚ್ಚು ಜನ ಆನ್ಲೈನ್ಗೆ ಸ್ವಿಚ್ ಇನ್ ಆಗ್ತಾ ಹೋದಂಗೆ ಅದು ದೊಡ್ಡ ಚಾಲೆಂಜಿಂಗ್, ಯಾಕಂದರೆ ಅಲ್ಲಿ ಹೊಡೆತ ಕೊಡುತ್ತೆ ಕಂಪನಿಗೆ. ಸೊ ಹೆಚ್ಚು ಹೆಚ್ಚು ಜನ ಆನ್ಲೈನ್ ಪರ್ಚೇಸ್ ಮಾಡ್ತಾ ಹೋದಂಗೆ ಇಲ್ಲಿ ಇವ್ರ ಬಿಸ್ನೆಸ್ಸು ಕಡಿಮೆ ಆಗ್ತಕ್ಕಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಅದು ದೊಡ್ಡ ಮೇಜರ್ ಚಾಲೆಂಜ್, ಅದನ್ನು ಹೇಗೆ ಇವರು ಆಕ್ಯುಪೈ ಮಾಡ್ತಾರೆ. ಮೇಯ್ನ್ ಆಗಿ ನೆಕ್ಸ್ಟ್ ಇವರು ಅದೇ ಥರದ್ದು ಇ ಕಾಮರ್ಸ್ ಸೆಕ್ಟ್ರಲ್ಲೂ ಕೂಡ ಇವರು ತುಂಬ ಒಂದು ಫೋಕಸ್ನ ಹಾಕಬೇಕಾಗತ್ತೆ, ಆನ್ಲೈನ್ ಚಾನಲ್ಸನ್ನು ಇಂಪ್ರೂವ್ ಮಾಡಬೇಕಾಗತ್ತೆ. ಅವಾಗ ಮಾತ್ರ ಅಲ್ಲಿಂದನೂ ರೆವೆನ್ಯೂ ಬರೋಕ್ಕೆ ಸಾಧ್ಯ. ಸದ್ಯಕ್ಕೆ ಅದರಿಂದ ಇವರಿಗೆ ಜಾಸ್ತಿ ರೆವೆನ್ಯೂ ಬರ್ತಾ ಇಲ್ಲ. ಆ್ಯಂಡ್ ಇನ್ನೊಂದು ಮೇಜರ್ ಅಂತ ಹೇಳಿದ್ರೆ ಕಾಂಪಿಟೇಟರ್ಸ್ ಎಕ್ಸ್ಪ್ಯಾನ್ಷನ್ ಆಗ್ಬೋದು. ಇದನ್ನು ದೊಡ್ಡ ಯಾರು ಮಾಡದಿರತಕ್ಕಂಥ ಬಿಸ್ನೆಸ್ ಏನಲ್ಲ, ಹಾಗಾಗಿ ಕಾಂಪಿಟೇಟರ್ಸ್ ಜಾಸ್ತಿ ಆದಾಗ ಆ್ಯಂಡ್ ಯೂಶ್ವಲಿ ಏನಾಗುತ್ತೆ, ಈಗ ರಿಸೆಷನ್ ಟೈಮಲ್ಲಿ ಬಡ್ಡಿ ದರ ಜಾಸ್ತಿ ಆಗ್ತಾ ಇದೆ ಅಂತೇಳಿದ್ರೆ ರಿಸೆಷನ್ ಫಿಯರ್ಲಿ ಜನ ಜಾಸ್ತಿ ದುಡ್ಡು ಖರ್ಚು ಮಾಡಲ್ಲ, ಅಂಥ ಟೈಮಲ್ಲಿ ಇವ್ರ ಪ್ರಾಡಕ್ಟ್ಗಳು ಹೆಂಗೆ ಹೋಗುತ್ತೆ ಸದ್ಯದ ಮಟ್ಟಿಗೆ. ಸೊ ಅದೆಲ್ಲ ಈ ಕಂಪನಿಗೆ ಇರ್ತಕ್ಕಂಥ ಒಂದು ಮೇಜರ್ ಚಾಲೆಂಜ್ಗಳು. ಬಟ್ ಕೋವಿಡ್ ಇದ್ದಾಗ ಸಮಯದಲ್ಲೂ ಕೂಡ ಇವರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅಂದರೆ ಲಾಸ್ಗೆ ಹೋಗಿಲ್ಲ ಕಂಪನಿ. ಹಾಗಾಗಿ ನನ್ನ ಪ್ರಕಾರ ಈ ಕಂಪನಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಡ್ಬೋದು. ಯಾಕಂತೇಳಿದ್ರೆ ಇಂಡಿಯಾ ಗೊತ್ತಿದೆ ನಿಮಗೆ, ನಾವು ಬೆಳೀತಿರ್ತಕ್ಕಂತಹ ಒಂದು ಎಕಾನಮಿ,
ಹೆಚ್ಚು ಹೆಚ್ಚು ಅರ್ಬನೈಸೇಷನ್ ಆಗ್ತಾ ಹೋದಂಗೆ, ನಗರೀಕರಣ ಆಗ್ತಾ ಹೋದಂಗೆ, ಈ ವಾಷಿಂಗ್ ಮಿಷಿನ್, ಏರ್ ಕಂಡೀಷನ್ ಇವೆಲ್ಲ ಕೂಡ ತುಂಬ ತುಂಬ ಡಿಮ್ಯಾಂಡ್ ಕಂಡು ಬರ್ತಾ ಹೋಗುತ್ತೆ. ಅವಕ್ಕೆ ಯಾವತ್ತೂ ಕೂಡ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಅಂದರೆ ಒಂದು ನೀವು ಟಿ ವಿ ತಗೊಂಡ್ರೆ, ಇನ್ನೊಂದು ಯಾವುದೋ ವಾಷಿಂಗ್ ಮಿಷಿನ್ ಏನೋ ತೊಗೊಂಡ್ರೆ, ಡೆಫಿನೆಟಾಗಿ ಅವಳಿಗೆ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವಳಿಗೆ ಒಂದಷ್ಟು ವರ್ಷ ಯೂಸ್ ಮಾಡಿದರೆ ಮತ್ತೆ ನಾವು ಬೇರೆ ಸ್ವಿಚ್ ಇನ್ ಆಗ್ತೀವಿ. ಹಾಗಾಗಿ ಡಿಮ್ಯಾಂಡ್ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಕಂಪ್ನಿ ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ನ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಸೊ ಬಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದಾದರೆ ತುಂಬ ಪ್ರಮಾಣದ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಲ್ಲ. ಯಾಕಂತ ಹೇಳಿದ್ರೆ ಹೇಳಿದ್ನಲ್ಲ, ಇದೇನು ಮಾನೋಪೊಲಿ ಬಿಸ್ನೆಸ್ ಮಾಡ್ತಾ ಇಲ್ಲ ಅವರು. ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಲಾಂಗ್ ಟರ್ಮ್ಗೆ ಡೆಫಿನೆಟ್ ಆಗಿ ಇದನ್ನು ಇಟ್ಕೋಬೋದು. ನಿಮ್ಗೆ ಅಕಸ್ಮಾತ್ ಈ ಐ ಪಿ ಒ ಸಿಕ್ಕಿದ್ರೆ ಲಿಸ್ಟಿಂಗ್ ದಿನ ಏನು ಮಾಡೋದಕ್ಕೆ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು 15,000 ನಿಮ್ಗೆ ಬ್ಲಾಕ್ ಆಗಿದೆ, 15,000 ಅಲ್ಲಿಗೆ ಬಂದಿರುತ್ತೆ ಐ ಪಿ ಒ ಪ್ರೈಸು. ಸೊ ನೀವು ನಿಮಗೇನಾದ್ರು ಫೈನಾನ್ಷಿಯಲ್ಸ್ ಸದ್ಯಕ್ಕೇನು ತೊಂದರೆ ಇಲ್ಲ ಅಥವಾ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿದ್ರೆ ಅಷ್ಟು ಷೇರುಗಳನ್ನು ನೀವು ಹೋಲ್ಡ್ ಮಾಡಿ, ತೊಂದರೆ ಇಲ್ಲ ಶಾರ್ಟ್ ಟರ್ಮ್ ಲಾಂಗ್ ಟರ್ಮಲ್ಲಿ. ಬಟ್ ಏನಾದರೂ ನಿಮಗೆ ನಂಗಿಲ್ಲ ಮತ್ತೆ ಅಮೌಂಟ್ ಬೇಕು ಅರ್ಜೆಂಟು, ಅದಕ್ಕೆ ಅದಕ್ಕಷ್ಟು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಲಾಭ, ಇದು ಮೋಸ್ಟ್ ಪ್ರಾಬಿಲಿಟಿ ನಂಗೆ ಗೊತ್ತಿದ್ದಂಗೆ 7,000 ರೂಪಾಯಿವರೆಗೂ ಕೂಡ ಲಿಸ್ಟಿಂಗ್ ಏನನ್ನು ಕೊಡ್ತಕ್ಕಂಥ ಚಾನ್ಸ್ ಇದೆ. ಆ 8,000 ರೂಪಾಯಿ ಶೇರ್ಗಳನ್ನು ಹೋಲ್ಡ್ ಮಾಡಿ, ಅಂದರೆ 100 ಶೇರ್ನ ಹೋಲ್ಡ್ ಮಾಡಿ, ಉಳಿದಿರೋ ಶೇರ್ಗಳನ್ನು ನೀವು ಅದು ಉಳಿದಿರೋ ಅಮೌಂಟ್ ಶೇರ್ಗಳನ್ನು ಸೆಲ್ ಮಾಡಿ ಅಮೌಂಟನ್ನು ವಾಪಸ್ ಹಾಕೊಬೋದು. ಸೊ ನಿಮ್ಗೆ ಅಕಸ್ಮಾತ್ ಅವಶ್ಯಕತೆ ಆಗುವಾಗ ಏನಾಯ್ತು, ನಿಮ್ದು 100 ಶೇರ್ಗಳು ನಿಮಗೆ ಫ್ರೀ ಆಗಿ ಬಂದಂಗೆ ಆಯ್ತು. ಅದು ಎಲ್ಲಿ ಬೇಕಾದರೂ ಹೋಗಲಿ, ಲಾಸ್ ಅಂತೂ ಇಲ್ಲ, ಬೇಕಾದ್ರೆ 20 ರೂಪಾಯಿ ಬಂದರೂ ನಿಮ್ಗೆ ಲಾಸ್ ಅಂತೂ ಇಲ್ಲ, ಯಾಕಂದ್ರೆ ನಿಮ್ದು ಇನ್ವೆಸ್ಟ್ಮೆಂಟೇ 0. ಸೊ ಅಕಸ್ಮಾತ್ ಮೇಲೋಯ್ತು ಅಂತ ಹೇಳಿದ್ರೆ ನಿಮಗೆ ಆ 100 ಶೇರ್ಗಳು ರೆವಿನ್ಯೂನ ಜನರೇಟ್ ಮಾಡ್ತಾನೆ ಇರುತ್ತೆ, ನೆಕ್ಸ್ಟ್ ಡಿವೈಡೆಂಡ್ ಅದು ಇದೆಲ್ಲ ನಿಮ್ಗೆ ಲಾಭ ಕೊಡ್ತಾನೆ ಹೋಗುತ್ತೆ. ಫ್ರೆಶ್ ಆಗಿ ಎಂಟ್ರ್ ಆಗೋದಾದರೆ, ಸೊ ಅದೇ ಸೇಮ್ 50-100 ಶೇರ್ಗಳು ನೀವು ಫ್ರೆಶ್ ಆಗಿ ಎಂಟ್ರ್ ಆಗ್ಬೋದು. ಕೆಳಗೆ ಬಂದಾಗ ಅಕ್ಯುಮುಲೇಟ್ ಮಾಡಬೇಕು, ಸೊ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಅಕ್ಯುಮುಲೇಟ್ ಮಾಡ್ತಾ ಹೋಗಬೇಕು. ದೀರ್ಘಕಾಲಕ್ಕೆ ಚೆನ್ನಾಗಿದೆ. ಸೊ ಹಾಗಾಗಿ ಇದು ಇವೆಷ್ಟು ನಾನು ಇವತ್ತು ಎಲೆಕ್ಟ್ರಾನಿಕ್ಸ್ ಮಾರ್ಟ್ ಐ ಪಿ ಒ ಬಗ್ಗೆ ಮಾತಾಡಿದ್ದೀನಿ, ಕಂಪ್ನಿ ಬಗ್ಗೆ ಮಾತಾಡಿದ್ದೀನಿ, ಲಾಂಗ್ ಟರ್ಮ್ಗೆ ಹೇಗೆ ಅಂತ ಹೇಳಿದ್ದೀನಿ. ಶಾರ್ಟ್ ಟರ್ಮಲ್ಲೂ ಕೂಡ ಒಳ್ಳೆ ಮೂಮೆಂಟ್ ಕೊಡ್ಬೋದು, ಯಾಕಂದರೆ ಮಾರ್ಕೆಟ್ ಚೆನ್ನಾಗಿತ್ತು ಅಂತಂದರೆ ಫೆಸ್ಟಿವಲ್ ಸೀಸನ್ ಇವಾಗ ಇರತಕ್ಕಂಥದ್ದು. ಆ್ಯಂಡ್ ಇವಾಗ ಹೆಂಗೂ ಡಿಸೆಂಬರ್ ಬಂದಾಗ ನ್ಯೂ ಇಯರ್ ಸೇಲ್ ಅಂತೆಲ್ಲ ಬರುತ್ತೆ. ಸೊ ಹಾಗಾಗಿ ಡೆಫಿನೆಟಾಗಿ ಅವ್ರದ್ದೆಲ್ಲ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಶಾರ್ಟ್ ಟರ್ಮ್ ಲಾಂಗ್ ಟರ್ಮ್ ಎರಡು ಕೂಡ ಇಟ್ಕೋಬೋದು. ಸದ್ಯದಲ್ಲಿ ನಾನು ಈ ಶೇರ್ಗಳು ಮಾರ್ಕೆಟ್ ಚೆನ್ನಾಗಿದ್ದರೆ 120-130 ಲೆವೆಲ್ಗಳವರೆಗೂ ಹೋಗ್ತಕ್ಕಂಥ ಚಾನ್ಸಸ್ ಇದೆ ಅಂತ ಅನ್ಕೋತೀನಿ. ಬಟ್ ನೆನಪಿರಲಿ, ಇವನ್ ಶೋರ್ ಶಾರ್ಟ್ ಅಲ್ಲ, ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಹಾಗಾಗಿ ಹೂಡಿಕೆ ಮಾಡ್ತಾ ಹುಷಾರಾಗಿ ಹೂಡಿಕೆ ಮಾಡಿ ಅಂತ ಹೇಳ್ತಾ, ನೀವು ಬೆಸ್ಟ್ ಪ್ಲಾಟ್ಫಾರ್ಮಲ್ಲಿ ಟ್ರೇಡ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಏಂಜಲ್ ಒನ್ನಲ್ಲಿ ನೀವು ಅಕೌಂಟನ್ನು ಓಪನ್ ಮಾಡ್ಕೊಬೋದು. ಸೊ ಈ ಶೇರ್ಗಳನ್ನು ಆರಾಮಾಗಿ ಬೈ ಮಾಡ್ಬೋದು, ಪೋರ್ಟ್ಫೋಲಿಯೋ ಟ್ರ್ಯಾಕಲ್ಲಿ ಆರಾಮಾಗಿ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಮಾಹಿತಿ ಇಷ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಸೊ ಯಾರ್ಯಾರಿಗೆ ಐ ಪಿ ಒ ಸಿಕ್ಕಿದೆ, ಒಳ್ಳೆಯ ಲಿಸ್ಟಿಂಗ್ನ ಕೊಡಲಿ ಇದು ಅಂತೀವಿ, ನನಗೂ ಕೂಡ ಈ ಐ ಪಿ ಒ ಸಿಕ್ಕಿದೆ ಕೊಡಲಿ ಅಂತ ಹೇಳ್ತೀನಿ. ವಿಡಿಯೋ ಮುಗಿಸ್ತಾ ಇದ್ದೀನಿ, ಮತ್ತೆ ನಾಳೆ ನಿಮ್ಮ ಮುಂದೆ ಬರ್ತೇನೆ ಮತ್ತೊಂದು ವಿಡಿಯೋ ಜೊತೆ ಅಂತ ಹೇಳಿಗೆ. ಮತ್ತೆ ಸಿಗೋಣ ನಾಳೆ. ಟೇಕ್ ಕೇರ್, ಶುಭರಾತ್ರಿ.